ಇನ್ನೇನು ನಿನ್ನ ಧೈರ್ಯ ಇದ್ರೆ ಈ ಹೊಸಲ್ ದಾಟಿ ಹೊರಗ್ ಬಾ. ಆಮೇಲೆ ನಿನ್ ಪೌರುಷ ಏನು ಅಂತ ಗೊತ್ತಾಗುತ್ತೆ. ಹತ್ತು ಅದೇನೇನು ಹತ್ತು ಉಳಿಸ್ತೀಯೋ ಉಳಿಸು. ನನ್ನನ್ನೇ ಬೆಂಕಿಗೆ ತಳ್ಳಿದ್ರು ಸರಿ, ನನ್ ಗಂಡನ್ನು ಮಾತ್ರ ಬಿಟ್ಟು ಕೊಡಲ್ಲ. ರಾಘವೇಂದ್ರ, ಗುರುರಾಯ, ಕೃಷ್ಣ ಕೃಷ್ಣ, ನೋಡಿದ್ರ ಆ ದೇವ್ರು ನಮ್ಮನ್ನ ಕೈ ಬಿಟ್ಟಿಲ್ಲ. ಅವ್ರು ಯಾವತ್ತೂ ನಮ್ಮನ್ನ ಕೈ ಬಿಡಲ್ಲ. ನೋಡಿ, ನೀವಿಲ್ಲೇ ಇದ್ಬಿಡಿ, ಎಲ್ಲಿಗೆ ಹೋಗ್ಬೇಡಿ. ಆ ಗುರುರಾಯ ನಂಬಿ ಪೂಜೆ ಮಾಡಿ ಸ್ತೋತ್ರ ಮಾಡಿ. ಈ ಕಾಮಿನಿಯೇ ಇಲ್ಲ, ಇನ್ನು ಯಾವ ದುಷ್ಟ ಶಕ್ತಿಗಳು ನಮ್ಮ ಹತ್ರನೇ ಬರಲ್ಲ. ನೀವಿಲ್ಲೇರಿ, ನಾನು ಅಷ್ಟೋತ್ರ ಪುಸ್ತಕ ತಂದ್ಬಿಡ್ತೀನಿ, ಎಲ್ಲಿಗೆ ಹೋಗ್ಬೇಡಿ. ಅಯ್ಯೋ ಕೃಷ್ಣ ಕೃಷ್ಣ, ಗಾಯತ್ರಿ, ಕೃಷ್ಣ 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 ಅಯ್ಯೋ ಹಳ್ಳಿ ಗುಗ್ಗು, ನಿನ್ನ ಗಂಡನ ನನ್ನಿಂದ ಬಚ್ಚಿಡಕ್ಕಾಗತ್ತಾ? ನಾನು ಹೊಸಲು ದಾಟಿ ಬರ್ಲಿಲ್ಲ, ಅವನೇ ಓಡೋಡ್ ಬರೋ ಹಾಗೆ ಮಾಡಿದೆ. ಹೇಗಿದೆ ಹೇಗಿದೆ ನನ್ನ ಶಕ್ತಿ? ಶಕ್ತಿ ಅನ್ನೋದು ನಿನಗಿದ್ದಿದ್ರೆ ಇನ್ನೊಬ್ಬರ ದೇಹದಲ್ಲಿ ಸೇರ್ಕೊಂಡು ಒದ್ದಾಡ್ತಿದ್ಯಾ? ಅದು ನನ್ನ ಆಟ ಕಣೆ. ಮೋಸ ಮಾಡಿ ಕರ್ಕೊಂಡ್ ಬಂದು ಬಡಾಯಿ ಕೊಚ್ಕೋತೀಯ ಪಿಶಾಚಿ. ಮೋಸ ಅನ್ಯಾಯ ಮಾಡಿದ್ದು ನಿನ್ನ ಗಂಡ. ಮುಚ್ಚು ಬಾಯಿ, ಸುಳ್ಳು ಬಗಳಿದ್ರೆ ನಿನಗೆ ತಕ್ಕ ಶಾಸ್ತಿ ಮಾಡಿಸ್ತೀನಿ. ನನಗೆ ಶಾಸ್ತಿ ಮಾಡೋ ಧೈರ್ಯ ಯಾರಿಗೆ ಇದೆ? ನನಗಿದೆ. ನಿನ್ನ ಕೈ ಏನಾಗುತ್ತೆ? ಸ್ವಂತ ದೇಹ, ಸ್ವಂತ ಬುದ್ಧಿ, ಸ್ವಂತ ಆಕಾರ ಇಲ್ದಿರೋ ನಿನಗೆ ಇಷ್ಟೆಲ್ಲ ಆಗೋವಾಗ ನಾನು ಸ್ವಂತ ದೇಹ ಇರೋವಳು, ಬುದ್ಧಿ ಇರೋವಳು, ಧೈರ್ಯ ಇರೋವಳು, ಎಲ್ಲಕ್ಕಿಂತ ಹೆಚ್ಚಾಗಿ ಆ ದೇವ್ರನ್ನೇ ನಂಬಿಕೊಂಡಿರೋವಳು. ಏನಿದ್ರಿ ಏನೇ, ನೀನು ಹೆಣ್ಣು. ತ್ರಿಮೂರ್ತಿಗಳನ್ನ ಮಕ್ಕಳನ್ನ ಹಾಗೆ ಮಾಡಿದ್ದೇ ಹೆಣ್ಣು, ಸೂರ್ಯನ್ನ ಹುಟ್ಟದೇ ಇರೋ ಹಾಗೆ ತಡೆದಿದ್ದೇ ಹೆಣ್ಣು, ಯಮನ್ನ ಸೋಲಿಸಿ ಗಂಡನ್ ಪ್ರಾಣನ ಪಡೆದದ್ದೇ ಹೆಣ್ಣು. ಯಮನ ಹತ್ರ ಹೋರಾಡಿ ಗಂಡನ್ ಪ್ರಾಣ ಉಳಿಸಬಹುದು. ಈ ಕಾಮಿನಿ ಹತ್ರ ಏನ್ ಮಾಡಿದ್ರು ನಿನ್ ಗಂಡನ್ ಪ್ರಾಣ ಉಳಿಯೋಲ್ಲ. ನಾಳೆ ಬೆಳಿಗ್ಗೆ ಹೊತ್ತಿಗೆ ನಿನ್ನ ಪ್ರಿಯತಮ ನಾಲಿಗೆ ಸೇರಿ ಹೋಗುತ್ತೆ. ನಾಳಿದ್ದು ಬೆಳಿಗ್ಗೆ ಹೊತ್ತಿಗೆ ಇವನು ಕೈ ಕಾಲು ಬಿದ್ದು ಹೋಗುತ್ತೆ. ಆಚೆ ನಾಳಿದ್ದು ಬೆಳಿಗ್ಗೆ ಹೊತ್ತಿಗೆ ನಿನ್ನ ರೂಪಾನ ನೋಡಿ ಆನಂದ ಪಡ್ತಿದ್ದ ಇವನು ಕಣ್ಣು ಹೊರಟೋಗುತ್ತೆ. ನಾಲ್ಕನೇ ದಿನ ಸೂರ್ಯ ಮುಳುಗೋದ್ರೊಳಗೆ ನಿನ್ನ ಗಂಡನ ರಕ್ತ ಕಾಲ್ಸಿ ಕಾಲ್ಸಿ ನಾನು ಅವನನ್ನು ಕರ್ಕೊಂಡು ಹೊರಟು ಹೋಗ್ತೀನಿ. ಧೈರ್ಯ ಇದೆ, ದೈವ ಶಕ್ತಿ ಇದೆ ಅಂದ್ಯಲ್ಲ, ನಿನ್ನಲ್ಲಿ ಆ ಶಕ್ತಿ ಇದ್ರೆ ಕೂಸ್ಕೊಂಡಿನ ಗಂಡನ್ನ. ಕಾಮಿನಿ, ಈ ನನ್ನ ದೇಹದಲ್ಲಿ ಉಸಿರಿರೋವರೆಗೆ ನೀನು ಅವರನ್ನು ಏನು ಮಾಡಕ್ಕಾಗಲ್ಲ. ಮಂತ್ರಾಲಯದ ರಾಘವೇಂದ್ರ, ಆ ಗುರುರಾಯ ನನ್ನನ್ನು ಯಾವತ್ತೂ ಕೈ ಬಿಡಲ್ಲ. ದೈವಶಕ್ತಿ ಮುಂದೆ ದುಷ್ಟಶಕ್ತಿ ಯಾವತ್ತೂ ನಿಲ್ಲಕ್ಕಾಗಲ್ಲ.
ನೀನೇ ಗತಿ ಅಂತ ಬಂದಿದ್ದೀನಪ್ಪ, ನಿನ್ನನ್ನೇ ನಂಬಿಕೊಂಡು ಬಂದಿದ್ದೀನಿ. ನನ್ನ ಗಂಡನ ರಕ್ತಾನ್ನೇ ಹೀರ್ತೀನಿ ಅಂತ ಅಟ್ಟಹಾಸ ಮಾಡ್ತಿರೋ ಪಿಶಾಚಿ ಕೈಯಿಂದ ನನ್ನ ಮಾಂಗಲ್ಯನ ಉಳಿಸಿಕೊಡಪ್ಪ, ನನ್ನ ಮಾಂಗಲ್ಯನ ಉಳಿಸಿಕೊಡು. ರಾಘವೇಂದ್ರ, ದುಷ್ಟಶಕ್ತಿಯ ಅಳಿವು, ದೈವ ಭಕ್ತರ ಉಳಿವು. ತಂದೆ, ಹೀಗದು ನಿನ್ನ ಕೈನಲ್ಲಿದೆ, ಅದು ನಿನ್ನ ಕೈಯಲ್ಲಿದೆ ರಾಘವೇಂದ್ರ. ರಾಘವೇಂದ್ರ, ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಚಿಕ್ಕ ಯಜಮಾನರಿಗೆ ಮಾತೇ ಆಡಕ್ಕಾಗ್ತಿಲ್ಲ, ನಾಲ್ಗೆ ಬಿದ್ದು ಹೋಗಿದೆ. ಅಗ್ರಾಚಾರ, ಅಯ್ಯೋ ಕೃಷ್ಣ, ಏನಪ್ಪ? ರಾಘವೇಂದ್ರ, ನನ್ನ ಮೇಲೆ ನಿನಗಿನ್ನೂ ಕರುಣೆ ಬರ್ಲಿಲ್ವಾ? ನಾನೇನ್ ಅಪರಾಧ ಮಾಡಿದ್ದೀನಿ ಅಂತ ನನಗಿಂತ ಶಿಕ್ಷೆ ಕೊಡ್ತಾ ಇದ್ರಪ್ಪ. ನಾನೇನ್ ತಪ್ಪು ಮಾಡಿದ್ದೀನಿ, ನಾನೇನ್ ತಪ್ಪು ಮಾಡಿದ್ದೀನಿ? ಗುರುವೇ, ನನ್ ಗಂಡನ ಉಸಿರಿನ ಕೊನೆಯ ದಿನ, ನಂಬಿ ಬಂದ ಭಕ್ತನ ರಕ್ಷಿಸೋ ಗುರುರಾಯ. ನಿನಗೆ ತೃಣ ಸಮಾನವಾದ ಆ ದೈತ್ಯ ಶಕ್ತಿನ ಅಳಿಸು. ಇಲ್ಲ, ನನ್ನ ಈ ಕುಂಕುಮ, ನನ್ನ ಮಾಂಗಲ್ಯ, ನನ್ನ ಬಾಳಿನ ಜ್ಯೋತಿ ಆರಿ ಹೋಗೋ ಮುಂಚೆ ನನ್ನ ಪ್ರಾಣನಾದ್ರೂ ತಗೋ ಗುರುವೇ. ನನ್ನ ಪ್ರಾಣ ತಗೋ, ನನ್ನ ಪ್ರಾಣ ತಗೋ. ಅಮ್ಮ, ಯಾರಪ್ಪ ನೀನು? ತಗೊಳಮ್ಮ ಈ ಪ್ರಸಾದನ. ಇದನ್ನ ತಗೊಂಡೋಗಿ ನಿನ್ ಮನೇಲಿಡು, ನಿನ್ ಕಷ್ಟವೆಲ್ಲ ಪರಿಹಾರ ಆಗುತ್ತೆ. ಸರಿ ಸರಿ ರಾಘವೇಂದ್ರ, ರಾಘವೇಂದ್ರ. ಗುರುವೇ,
ಹುಡುಕು. ಯಾಕೆ ಹಾಗೆ ನೋಡ್ತಿದ್ಯಾ? ನೀನಿಲ್ಲಿ ಬರೋ ಕಾರ್ನ ಉರುಳಿಸಿ ಇಲ್ಲಿ ನೀನ್ ತರೋ ಪ್ರಸಾದನ ಬೀಳಿಸಿದ್ದೆ ನಾನು. ಇನ್ನ 5 ನಿಮಿಷ ನನ್ನ ಆಸೆ ನೆರವೇರುತ್ತೆ. ನಿನ್ನ ಅಹಂಕಾರ ಆಡುತ್ತೆ, ನನ್ನ ಸೇಡಿನ ಕಿರಿ ಆಡುತ್ತೆ, ನಿನ್ನ ಮಾಂಗಲ್ಯ ಕಳಚಿ ಬೀಳುತ್ತೆ. ದೇವರಿದ್ದಾನೆ ಗಾಯತ್ರಿ, ಆ ನಿನ್ನ ರಾಘವೇಂದ್ರ ಇದ್ದಾನೆ.